ಸೊ ನೋಡಿ ಫ್ರೆಂಡ್ಸ್, ಸೊ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ಯಾವ ಥರ ಸೌಂಡ್ ಬರ್ತಾ ಇದೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಸೌಂಡ್ ಬರ್ತಾ ಇದೆ. ಇದು ಎಷ್ಟು ಸೌಂಡ್ಲೆಸ್ ಆಗಿದೆ. ಸೊ ಈ ಥರ ನೀವು ಯಾವುದಾದ್ರೂ ಇದೇ ಪ್ರಾಬ್ಲಮ್ ಬಂದರೆ ಸೊ ಈ ಥರ ಮಾಡಿ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಲೋ ಫ್ರೆಂಡ್ಸ್, ಗೋಲ್ಡನ್ ಸರ್ವಿಸ್ ಸೆಂಟರ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್ ನಾನಿವತ್ತು ಒಂದು ಸ್ಟ್ಯಾಂಡ್ ಫ್ಯಾನ್ನ ಓಪನ್ ಮಾಡಿದ್ದೀನಿ. ಇದರ ಪ್ರಾಬ್ಲಮ್ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಇದು ಫ್ಯಾನು ಬುಷ್ ಎಲ್ಲ ಚೆನ್ನಾಗಿದೆ. ಸೊ ಯಾವುದೇ ಪ್ರಾಬ್ಲಮ್ ಫ್ಯಾನಲ್ಲಿ ಇಲ್ಲ. ಸೊ ಫ್ಯಾನಿನ ಪ್ರಾಬ್ಲಮ್ ಏನಂದರೆ, ಫಸ್ಟ್ ಬಟನ್ ಆನ್ ಮಾಡಿದ್ರೆ ಸೌಂಡ್ ನೋಡಿ ಹೆಂಗೆ ಬರುತ್ತೆ. ಸೊ ನಿಮಗೆ ಸ್ವಲ್ಪ ಸೌಂಡ್ ತೋರಿಸ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಸೊ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ಯಾವ ಥರ ಸೌಂಡ್ ಬರ್ತಾ ಇದೆ ಅಂತ. ಸೊ ಈ ಸೌಂಡು ಗೇರ್ ಬಾಕ್ಸ್ ಇಂದು ಅಲ್ಲ. ಸೊ ನಾನು ಗೇರ್ ಬಾಕ್ಸ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಮತ್ತೊಂದು ಸರಿ ಆನ್ ಮಾಡ್ತೇನೆ. ಓಕೆ ಫ್ರೆಂಡ್ಸ್, ಇದು ಗೇರ್ ಬಾಕ್ಸ್ ಸೌಂಡ್ ಕೂಡ ಅಲ್ಲ. ಈ ಥರ ಸೌಂಡ್ ಬಂದರೆ ಇದಕ್ಕೆ ನಾನು ಯಾವ ಥರ ಸಾಲ್ವ್ ಮಾಡ್ತೀನಿ ಅಂತ ನೋಡಿ. ಸೊ ಇದಕ್ಕೆ ನಾನು ಪ್ಲೇ ಕೂಡ ಚೆಕ್ ಮಾಡಿದ್ದೀನಿ, ಯಾವುದೇ ಥರ ಪ್ಲೇ ಇಲ್ಲ. ಬುಷ್ ಸಾಫ್ಟ್ ಎಲ್ಲ ಚೆನ್ನಾಗಿದೆ. ಸೊ ಇದು ನೋಡಿ, ಕೆಲವೊಂದು ಫ್ಯಾನ್ಗಳಲ್ಲಿ ಈ ಸ್ಲೈಡಿಂಗ್ ಇದ್ರೂ ಸೌಂಡ್ ಬರುತ್ತೆ. ಸೊ ನೋಡಿ, ಕೆಲವೊಂದು ಫ್ಯಾನಲ್ಲಿ, ನಾನು ಎಲ್ಲ ಫ್ಯಾನಿಗೆ ಹೇಳ್ತಾ ಇಲ್ಲ, ಕೆಲವೊಂದು ಫ್ಯಾನಲ್ಲಿ ಈ ಥರ ಸೌಂಡ್ ಇದ್ದರೂ, ಈ ಥರ ಪ್ಲೇ ಇದ್ದರೂ ಸೌಂಡ್ ಬರುತ್ತೆ. ಸೊ ನೋಡಿ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನು ಈಗ ನಾನು ಪೂರ್ತಿ 0 ಸೌಂಡ್ ಮಾಡಿ ನಿಮಗೆ ತೋರಿಸ್ತೇನೆ. ಸೊ ನೋಡಿ ಫ್ರೆಂಡ್ಸ್, ನಾನೀಗ ಟೇಪ್ ಹಾಕಿದ್ದೀನಿ ಫ್ರೆಂಡು, ನಿಮಗೆ ಕಾಣಲಿ ಅಂತ. ಸೊ ಈಗ ನಾನು ಮತ್ತೊಂದು ಸಾರಿ ನಿಮಗೆ ರನ್ ಮಾಡಿ ತೋರಿಸ್ತೇನೆ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಸೌಂಡ್ ಬರ್ತಾ ಇದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಫಸ್ಟಿಗೆ ನಾನು AC ಪಿನ್ ತಕ್ಕೊಳ್ತೇನೆ. ಸೊ ಈ ಸ್ಲೈಡಿಂಗ್ ಮಾತ್ರ ನಾವು ಕಡಿಮೆ ಮಾಡಬೇಕು. ಕೆಲವೊಂದು ಫ್ಯಾನ್ಗಳಲ್ಲಿ ಈ ಸ್ಲೈಡಿಂಗ್ ಇದ್ದರೆ ಈ ಥರ ಪ್ರಾಬ್ಲಮ್ ಬರುತ್ತೆ. ಸೊ ಈಗ ನೋಡಿ, ನಾನು ಓಪನ್ ಮಾಡ್ಕೊಳ್ತೇನೆ. ನಾನು ಈ 4 ಸ್ಕ್ರೂನ ಓಪನ್ ಮಾಡ್ಕೊಳ್ತೇನೆ. ಸೊ ನೋಡಿ ಫ್ರೆಂಡ್ಸ್, ನಾನು 4 ಸ್ಕ್ರೂ ಓಪನ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಸೊ ಈಗ ನಾನು ಇದಕ್ಕೆ ಮೆಲ್ಲಗೆ ರಿಮೂವ್ ಮಾಡ್ತೇನೆ. ಸೊ ನೋಡಿ, ನಿಮಗೆ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಬುಷ್ ಎಲ್ಲ ಚೆನ್ನಾಗಿದೆ, ಯಾವುದೇ ಥರ ಪ್ಲೇ ಇಲ್ಲ. ಸೊ ನೋಡಿ ಫ್ರೆಂಡ್ಸ್, ಇದು ಕರೆಕ್ಟಾಗಿ ಬುಷ್ ಸಾಫ್ಟು ಕರೆಕ್ಟಾಗಿದೆ, ಯಾವುದೇ ಥರ ಪ್ಲೇ ಇಲ್ಲ ಇದರಲ್ಲಿ. ಸೊ ಎರಡೂ ನಾನು ಚೆಕ್ ಮಾಡ್ತಾ ಇದ್ದೀನಿ, ಯಾವುದೇ ಥರ ಪ್ಲೇ ಇಲ್ಲ ಇದರಲ್ಲಿ. ಸೊ ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಎಕ್ಸ್ಟ್ರಾ 2 ವಾಷರ್ನ ಹಾಕ್ತೇನೆ. ಸೊ ಈ ಟೈಪು ವಾಷರ್ ಸಿಗ್ತವೆ. ಸೊ ಇದು ಎಕ್ಸ್ಟ್ರಾ 2 ಹಾಕ್ತೇನೆ. ಸೊ ನೋಡಿ, ಈ ಥರ 2 ವಾಷರ್ ಎಕ್ಸ್ಟ್ರಾ ಹಾಕಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಆಯಿಲ್ ಬಿಡ್ತೇನೆ. ಓಕೆ ಫ್ರೆಂಡ್ಸ್, ಸೊ ನಾನು ಬುಷ್ಷಿಗೂ ಆಯಿಲ್ ಬಿಡ್ತೇನೆ. ಸೊ ಈ ಬುಷ್ಷಿಗೂ ಆಯಿಲ್ ಬಿಡ್ತೇನೆ. ಸೊ ನೋಡಿ, ಈಗ ಬುಷ್ಗಳಿಗೆ ಎಲ್ಲ ಆಯಿಲ್ ಬಿಟ್ಟಿದ್ದೇನೆ. ಸೊ ಈಗ ನಾನು ಇದೇ ಥರ ಫಿಟ್ ಮಾಡ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಯಾವುದೇ ಥರ ಪ್ಲೇ ಇಲ್ಲ, ಸುಮ್ಮನೆ ಜಸ್ಟ್ ಒಂದು ದಾರದಷ್ಟು ಪ್ಲೇ ಇದೆ. ಓಕೆ, ಸೊ ನೀವು ರೂಟ್ರನ್ನ ನೋಡ್ಬೋದು. ಸೊ ನೋಡಿ, ನಮ್ಮ ಕೋರಿಗೆ ಲೆವೆಲ್ ಆಗಿ ನಮ್ಮ ರೂಟ್ರ್ ಇದೆ. ಸೊ ಇದು ಮಾತ್ರ ನೀವು ಇಂಪಾರ್ಟೆಂಟ್ ಆಗಿ ಚೆಕ್ ಮಾಡಬೇಕು. ಸೊ ರೂಟ್ರ್ ಸ್ವಲ್ಪ ಮುಂದ್ಗಡೆ ಇಲ್ಲ ಹಿಂದ್ಗಡೆ ಹೋದರೆ ನಿಮ್ಮ ಕೋರು ಹೀಟಾಗಿ ಸುಟ್ಟೋಗೋ ಚಾನ್ಸಸ್ ಬಹಳ ಇರುತ್ತೆ. ಸೊ ರೂಟ್ರ್ ನಿಮ್ಮ ಕೋರಿನ ಲೆವೆಲ್ ಆಗಿ ಇರಬೇಕು ಫ್ರೆಂಡ್ಸ್, ಅದೊಂದು ನೀವು ಧ್ಯಾನದಿಂದ ನೋಡ್ಕೊಳ್ಳಿ. ನೋಡಿ, ಎಲ್ಲ ಫಿಟ್ಟಿಂಗ್ ಆಗಿದೆ. ಈಗ ನಾನು ಇದಕ್ಕೆ ಸ್ಕ್ರೂನ ಹಾಕ್ತಾ ಇದ್ದೀನಿ. ಸೊ ನೋಡಿ, 4 ಸ್ಕ್ರೂ ಹಾಕಿ ನಾನು ಫಿಟಪ್ ಮಾಡಿ ತೋರಿಸ್ತೇನೆ. ಸೊ ನೋಡಿ ಫ್ರೆಂಡ್ಸ್, ನಾನು 4 ಸ್ಕ್ರೂನ ಹಾಕಿ ಫುಲ್ಲು ಟೈಟ್ ಮಾಡಿದ್ದೀನಿ. ಸೊ ನೋಡಿ, ಈಗ ಪ್ಲೇ ಸ್ವಲ್ಪ ಇಲ್ಲ, ಸ್ವಲ್ಪ ಒಂದು ದಾರದಷ್ಟು ಪ್ಲೇ ಇದೆ. ಸೊ ನಿಮಗೆ ಕಾಣ್ತಿರ್ಬೋದು. ಸೊ ನೋಡಿ, ಸ್ವಲ್ಪ ಪ್ಲೇ ಇದೆ, ಜಸ್ಟ್ ಒಂದು ದಾರದಷ್ಟು. ಓಕೆ ಫ್ರೆಂಡ್ಸ್, ಈಗ ನಾವು ಆನ್ ಮಾಡಿ ನಿಮಗೆ ಸೌಂಡ್ ತೋರಿಸ್ತೇನೆ ನೋಡಿ. ವಿಡಿಯೋ ಮತ್ತು ಎಡಿಟಿಂಗ್ ಅಂತ ತಿಳಿಬೋದು. ಓಕೆ ಫ್ರೆಂಡ್ಸ್, ಸೊ ಯಾವುದೇ ಥರ ಸೌಂಡ್ ಇಲ್ಲ, ನೋಡಿದ್ರಲ್ಲ ಫ್ರೆಂಡ್ಸ್. ಇದು ಎಷ್ಟು ಸೌಂಡ್ಲೆಸ್ ಆಗಿದೆ.
ಸೊ ಈ ಥರ ನೀವು ಯಾವುದಾದ್ರೂ ಇದೇ ಪ್ರಾಬ್ಲಮ್ ಬಂದರೆ ಸೊ ಈ ಥರ ಮಾಡಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್.